ಕಾಯಕ್ಕೆ ಮೋದಿ, ಕಾವೇರಿ ಕಾಯಕ್ಕೆ ಕುಮಾರಣ್ಣ ಅಂತ ಹೇಳಿ. ಇದಾಗಿ 15 ದಿನ ನಂತರ ಈ ಊರಿಗೆ ವಾಪಸ್ ಬಂದು ಈ ಜನಸಾಗರವನ್ನು ನೋಡಿದ್ರೆ ನಿಶ್ಚಿತವಾಗಿಯೂ ಕುಮಾರಣ್ಣನ ಕಾವೇರಿ ಕಾಯಕ್ಕೆ ನೀವು ಲೋಕಸಭೆ ಕಳಿಸ್ತೀವಿ ಅಂತ ಗೊತ್ತಾಗಿದೆ. ಬಂಧುಗಳೇ, ಜೂನ್ 4ನೇ ತಾರೀಕು ರಿಸಲ್ಟ್ ಬರುತ್ತೆ. ಸಂಜೆ 4-5 ಗಂಟೆ ಅಷ್ಟರೊಳಗಡೆ ದೇಶದ 543 ಲೋಕಸಭಾ ಕ್ಷೇತ್ರಗಳ ಫಲಿತಾಂಶ ಬರುತ್ತೆ. ಅವತ್ತು 4-5 ಗಂಟೆ ಅಷ್ಟರಲ್ಲಿ 3ನೇ ಬಾರಿಗೆ ಈ ದೇಶವನ್ನ ಕಾಯೋದಕ್ಕೆ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಿ ನಿಯುಕ್ತಿ ಆಗ್ತಾರೆ ಅನ್ನೋದ್ರ ಬಗ್ಗೆ ಯಾರಿಗಾದ್ರೂ ಸಂಶಯ ಇದೆಯಾ? ಹಾಗೆ ನರೇಂದ್ರ ಮೋದಿಜಿಯವರು ದೇಶ ಕಾಯಕ್ಕೆ 3ನೇ ಬಾರಿಗೆ ಪ್ರಧಾನಿಯಾಗಿ ನಿಯುಕ್ತಿಯಾಗುವಂತ ಸಂದರ್ಭದಲ್ಲಿ ಕಾವೇರಿಯನ್ನ ಕಾಯಕ್ಕೆ ಮಂಡ್ಯದಿಂದ ಯಾರನ್ನ ಕಳಿಸ್ಬೇಕು? ಕುಮಾರಣ್ಣ ಅವ್ರನ್ನ ಕಳಿಸ್ಬೇಕು. ನೀವು ಬಂಧುಗಳೇ, ಎಲ್ಲ ಕಡೆನೂ ಕೂಡ ಕುಮಾರಣ್ಣವರು ಓಡಾಡ್ತಿದ್ದಾರೆ. ಬಹುಶಃ ಮಂಡ್ಯದಲ್ಲಿ ನೀವು ಯಾವ ರೀತಿ ಒಂದು ವಿಶ್ವಾಸ ಕೊಟ್ಟಿದ್ದೀರಿ ಅಂತಂದ್ರೆ ಅವ್ರ ಕ್ಷೇತ್ರ ಬಿಟ್ಟು ಎಲ್ಲಾ ಕ್ಷೇತ್ರದಲ್ಲೂ ಓಡಾಡ್ತಿದ್ದಾರೆ. ತುಮಕೂರಲ್ಲಿ ಸೋಮಣ್ಣ ಅವ್ರನ್ನ ಗೆಲ್ಸ್ಲಿಕ್ಕೆ ಹೋಗ್ತಿದ್ದಾರೆ, ಹಾಸನಲ್ಲಿ ಪ್ರಜ್ವಲ್ ಅವ್ರನ್ನ ಗೆಲ್ಸ್ಲಿಕ್ಕೆ ಬರ್ತಿದ್ದಾರೆ, ಮೈಸೂರಿಗೆ ಬರ್ತಿದ್ದಾರೆ, ಚಾಮರಾಜನಗರಕ್ಕೆ ಬರ್ತಿದ್ದಾರೆ. ಮಂಡ್ಯದ ಬಗ್ಗೆ ಎಷ್ಟು ನಿಮ್ಮ ಮಂಡ್ಯ ಜನರ ಬಗ್ಗೆ ಅಚಲವಾದ ವಿಶ್ವಾಸ ಇದೆ ಅಂತಂದ್ರೆ ಈ ಕಾವೇರಿಯನ್ನ ಕಾಪಾಡಿಕೊಟ್ಟಿರುವಂತ ನಮ್ಮ ಎಚ್ ಡಿ ದೇವೇಗೌಡರ ಸಾಹೇಬ್ರ ಭಕ್ತರು ನೀವೆಲ್ಲ ಅವ್ರ ಮಗನೆಲ್ಲ ಕೈ ಬಿಡಲ್ಲ ಅಂತ ನಿಮಗೆ ಅವ್ರಿಗೆ ಗೊತ್ತಿದೆ. ಬಂಧುಗಳೇ, ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆದ್ರೆ ತಮಿಳುನಾಡಿನಲ್ಲಿ ತಗಾದೆ ತೆಗೆದ ನಂತರ ಆ ಕಾವೇರಿ ನದಿಯ ನೀರನ್ನ ಮಂಡ್ಯ ಜಿಲ್ಲೆಗೆ ಉಳಿಸಿಕೊಳ್ಳಲಿಕ್ಕೆ ಹೋರಾಟ ಮಾಡಿದ್ದಾರು. ಅದು ಬಡಗೌಡರು ಹೋರಾಟ ಮಾಡಿದ್ದು. ಅವರ ಸುಪುತ್ರ ಕುಮಾರಣ್ಣವರು. ಕುಮಾರಣ್ಣವ್ರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಕೂಡಲೇ ಕೆಲವರು ಕುಮಾರಣ್ಣ ಹೊರಗಿನವರು ಅಂತ ಹೇಳ್ತಿದ್ರು. ನಾನು ಅಲ್ಲಿ ಅದೇ ಸಂದರ್ಭದಲ್ಲಿ ಬಂದಿದ್ದೆ ಮೊದಲನೇ ಚುನಾವಣಾ ಸಭೆಗೆ. ಆಗ ನಾನು ಕೇಳಿದ್ದೆ, ಅಲಹಾಬಾದ್ ನಲ್ಲಿ ಹುಟ್ಟಿದಂತ ಇಂದಿರಾ ಗಾಂಧಿ ಚಿಕ್ಕಮಗಳೂರಿನಲ್ಲಿ ಬಂದು ಎಲೆಕ್ಷನ್ ನಿಲ್ಬಹುದು, ಇಟಲಿಯಲ್ಲಿ ಹುಟ್ಟಿದಂತ ಸೋನಿಯಾ ಗಾಂಧಿ ಬಳ್ಳಾರಿ ಬರ್ಬೋದು, ಬೆಳ್ಳಿನಲ್ಲಿ ಹುಟ್ಟಿದಂತ ರಾಹುಲ್ ಗಾಂಧಿ ವಯನಾಡಿಗೆ ಹೋಗ್ಬೋದು, ಮೈಸೂರಿನಲ್ಲಿ ಚಾಮುಂಡೇಶ್ವರಿನಲ್ಲಿ ಸೋಲ್ತಾ ಇದ್ದೀನಿ ಅಂತ ಗೊತ್ತಾದ ಕೂಡಲೇ ಸಿದ್ದರಾಮಯ್ಯನವರು ಬದಾಮಿ ಜಂಪ್ ಹೊಡಿಬಹುದು, ಮಂಗಳೂರಿನಲ್ಲಿ ಹುಟ್ಟಿದಂತ ಮೊಯ್ಲಿ ಚಿಕ್ಕಬಳ್ಳಾಪುರ ಬರ್ಬೋದು. ಕಾವೇರಿಯನ್ನು ಉಳಿಸಿಕೊಟ್ಟಿರುವಂತಹ ನಮ್ಮ ದೊಡ್ಡಗೌಡರ ಮಗ ಕುಮಾರಣ್ಣ ಮಂಡ್ಯಕ್ಕೆ ಹೊರಗಿನವರಾಗ್ತಾರ? ಅವ್ರ ಮಂಡ್ಯಕ್ಕೆ ಹೊರಗಿನವರಾಗ್ತಾರ? ಈ ಉತ್ತರವನ್ನು ನೀವು 26ನೇ ತಾರೀಕು ಕೊಡಬೇಕು. ಕಾವೇರಿ ನದಿ ನೀರನ್ನು ಉಳಿಸಿಕೊಟ್ಟಿರುವಂತಹ ದೊಡ್ಡಗೌಡರ ಮಗ